ಗುಡ್ ಮಾರ್ನಿಂಗ್. ಸಾರಿ ಇಷ್ಟಿಂದ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ, ಬೇಜಾರು ಮಾಡ್ಕೊಬೇಡಿ, ಬೈಬಿಡಿ. ಓಕೆ, ಇವತ್ತು ನಾನು ಆವ್ರಿ ಬಜಾಜ್ ಜೊತೆ ಗೋಕಾಕ್ ರೈಡ್ ಹೋಗ್ತಾ ಇದ್ದೀನಿ. ಲೈಕ್ ಇನ್ನೂ ಬಸ್ ಬರಬೇಕು, ಸೊ ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೀನಿ. ಸದ್ಯಕ್ಕೆ 2 NS ಇದೆ, 4 RS ಇದೆ. ಫ್ರೆಂಡ್ಸ್, ಇಷ್ಟಿಂದ ವಿಡಿಯೋ ಮಾಡೋಕ್ಕಾಗಿರಲಿಲ್ಲಲ್ಲ, ಆ ಟೈಮಲ್ಲಿ ನನ್ನ ಬೈಕಲ್ಲಿ ಏನೇನು ಚೇಂಜಸ್ ಇದೆ ಅಂತ ನಾನು ನಿಮಗೆ ತೋರ್ಸೋಕ್ಕೆ ಇಷ್ಟಪಡ್ತೀನಿ. ಲೈಕ್ ಒಂದು ಸ್ಮಾಲ್ ಆಕ್ಸಿಡೆಂಟ್ ಆಗಿತ್ತು, ಲೆಫ್ಟಲ್ಲಿ ಸ್ವಲ್ಪ ಸ್ಕ್ರ್ಯಾಚ್ ಆಗಿದೆ. ಏನು ಹೊಸದಿದೆ? ಹಾಂ, ಲೈಕ್ ಎಕ್ಸಾಸ್ಟಲ್ಲಿ ಇದೊಂದು ಫಿಲ್ಟರ್ ಬರುತ್ತೆ ನೋಡಿ, ಕಾಣಿಸ್ತಿದೆಯಾ? ಈ ಫಿಲ್ಟರ್ ಬರುತ್ತೆ. ಆ ಫಿಲ್ಟರ್ ಕಟ್ ಮಾಡಿಸಿದ್ರೆ ಲೈಕ್ ಪವರು ಇನ್ಕ್ರೀಸ್ ಆಗುತ್ತೆ, ಸೌಂಡು ಬರುತ್ತೆ, ಪಿಕಪ್ಪು ಬರುತ್ತೆ. ಓಕೆನಾ? ಲೈಕ್ ಆಮೇಲೆ ನಿಂದು ಓಪನ್ ಡ್ರೈವ್ ಮಾಡ್ಬಿಟ್ಟು ತೋರಿಸ್ತೀನಿ. ಮೈ ಪಿಲಿಯನ್ ಈಸ್ ಮೈ ಫ್ರೆಂಡ್. ಲೈಕ್ ಆಲ್ಮೋಸ್ಟ್ 1, 2, 3, 4, 5, 6, 7, 18 ಬೈಕ್ಸಲ್ಲಿ ಹೋಗ್ತಾ ಇದ್ದೀವಿ. ಓಕೆ, ಆನ್ ದಿ ವೇ ಮತ್ತೆ ಕ್ಯಾಚಪ್ ಮಾಡ್ತೀನಿ. ಬಾಯ್ ಬಾಯ್. ಈಸ್ ಮೈ ಅನದರ್ ಫ್ರೆಂಡ್. ವಿಡಿಯೋ ಆನ್ ಮಾಡಿದ್ದೀನಿ ಆಲ್ರೆಡಿ. Friends, we are going to Gokak now. We just started. ಈಗ 9 ಸರ್ಕಲಲ್ಲಿ ಇದ್ದೀವಿ. ಸಾರಿ, ಸಿಗ್ನಲ್ ಅಲ್ಲ ಇದು, 9 ಸಿಗ್ನಲಲ್ಲಿ ಇದ್ದೀವಿ. ಸ್ವಲ್ಪ ಸ್ಲೋ ಆಗಿ ಬರ್ತಾ ಇದ್ದಾರೆ, ಸೊ ಇಲ್ಲಿ ನಾವು ಸ್ಟಾಪ್ ಮಾಡಿದ್ದೀವಿ. ಓಕೆ, ಎಷ್ಟು ಗಾಡಿ ಇದೆ ಅಂತ ತೋರಿಸ್ತೀನಿ. He's my cute baby. He's my friend. How are you? ಇನ್ನೂ 2 ಗಾಡಿ ಬರಬೇಕು, ಸೊ ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೀವಿ. ಆ್ಯಂಡ್ ಈಸ್ ದ ಸ್ಟಂಟ್ ರೈಡರ್. So cool, man. Guys, finally we reached it. Of course, I'm just waiting for it. ಮಸ್ತಾಗಿದೆ ಅಲ್ಲ ಗುರು ನೋಡಕ್ಕೆ. ಬೇಸಿಕ್ ಇದೆಲ್ಲ. ನಾನು ಅದಕ್ಕೆ ವಾಪಸ್ ಬರೋಕೆ ಈಗ ಜಂಪ್ ನಾವು ಸೇಫ್ ಅವ್ರು ಆಲ್ರೆಡಿ ಓವರ್ ಲ್ಯಾಪ್ ಒಂದು ಲ್ಯಾಪ್ ಲೀಡ್ ಆಗ್ಬಿಟ್ಟಿದ್ದಾರೆ. ಯಾರು ಇನ್ನಿಬ್ರಲ್ಲಿ? ಓಹೋ, ಇವರಿಬ್ರು ಚಿಲ್ ಮಾಡ್ತಿದ್ದಾರೆ. ಡ್ಯಾಶಿಂಗ್ ಚಪಾತಿ
ಏನು ನೋಡಿಸ್ದೆ ಚಪ್ಪ ಅಲ್ಲ ನಾನು ಹೇಳ್ತಿದ್ದು ಇವ್ರು ಲ್ಯಾಪ್ ಯಾವ ಮೊದಲೇ ಡಿಚ್ಚೆ ಓಡ್ಲಾಕೋ ಗೈಸ್ ರೇಸ್ ರೇಸ್ ಅವರಿಬ್ಬರು ಫ್ರೆಂಡ್ಶಿಪ್ ಪ್ರೂವ್ ಮಾಡ್ತಾರೆ ಬಿಟ್ಟು ಓಡಿಸ್ತಿದ್ದಾರೆ ಇವಾಗ ಅರ್ಚಿತ್ ಆಯ್ತು ಅನ್ಸುತ್ತೆ ನೋಡಿ ಏನ್ ಸೌಂಡ್ ಮಾಡ್ಕೊಂಡು ಅವ್ನು ಚೆನ್ನಾಗಿ ಓಡಿಸ್ತಾನೆ ರಾತ್ರಿ ಚಿಲ್ ಮಾಡ್ತೀನಿ ಹಿಂದೆ ವಾರ ಕ್ಲಾಸಾ ಅಲ್ಲಿ ನಿಂತಿದ್ದಲ್ಲ ಅಲ್ಲಿ ಕಾಯ್ಕೊಂಡಿದ್ದಲ್ಲ ಏನ್ ಮಾಡ್ಕೊಂಡು ಹಿಂದೆ ಹೋಗಿದ್ದ फरुख ब्रो ऑनलाइन मेंटेन नहीं करना है फारुख ऑनलाइन उठता ಗಾಯ್ಸ್ ಸ್ವಲ್ಪ ವರ್ಕ್ ಇತ್ತು ಅದಕ್ಕೆ ಐ ಮೂವಿಂಗ್ ಸ್ಟಿಲ್ ದೇ ಆರ್ ಪ್ಲೇಯಿಂಗ್ ಐ ವಿಲ್ ಶೋ ಮೈ ವಿಡಿಯೋ ಐ ಥಿಂಕ್ ಐ ಆಮ್ ದಿ ಒನ್ ಓಕೆ ಬಾಯ್ ಬಾಯ್ ಟೇಕ್ ಕೇರ್ ಹ್ಯಾವ್ ಎ ನೈಸ್ ಡೇ ಮೈಸೂರು ಟೋಲಲ್ಲಿ ಇದ್ದೀವಿ 3 ಜನ ಬೇಗ ಬಿಟ್ಬಿಟ್ಟಿದ್ದೀವಿ ಸೊ ನೋಡೋಣ ಟಾಪ್ ಆ್ಯಂಡ್ ಹೋಗೋ ಪ್ಲ್ಯಾನಲ್ಲಿ ನಾನಿದ್ದೀನಿ